Hey guys, I welcome you all to Indian Kannadiga YouTube channel. This is Deepak here. We're gonna learn Kannada using English today. And not forget to hit like, share and subscribe, and don't miss the description part and all the useful playlists. That's a very crucial part so that you can get a useful different playlist. Come on, let's get started learning Kannada with example of drinking water. How the sentence gets a change when you go to the past tense, from present tense to future tense, first person, second person, third person, singular and plural. Come, let's get started learning Kannada with the verb drinking water. So let's get start with the first person, I. So how do you say I brought water in Kannada? This is an example of past tense, so let's see. I brought water. Nanu neeru tande. I, nanu, brought, tande, water, neeru. I brought water. How do you say that? Nanu neeru tande. I brought water. Nanu neeru tande. I'm fetching the water. This is the present tense example. I am, nanu neeru tartidene. I'm bringing the water. I'm fetching the water. I am is a very normal, very, very simple spoken Kannada. I'm not digging deep into it. I'm just giving you a thorough idea, kind of briefing, you can say. I brought water, nanu neer tande. I'm fetching water, nanu neer tartidene. I am bandhu, I am means nanu, fetching, tartidene, water, neer. I'll bring water so that this is, you're gonna bring the water in future. You're not doing, you haven't done it yet. You're not doing it now. You will be doing it in some time. I'll bring water. Nanu neeru. Nanu is me. I neeru water. Tartene will bring. Will bring become tartene. Nanu neeru tartene. I'll bring water. I brought. Nanu tande. I'm fetching. Nanu tartidene. I'll bring. Nanu tartene. So this is with the first person I. So let's get started with the you, the second person. You brought water yesterday. You, neenu, brought tandidde water yesterday. Water is neeru, yesterday becomes, yesterday means ninne. You brought water yesterday. Neenu, ninne, neer tandidde. You brought water yesterday. Neenu, ninne, neeru tandidde. You're bringing the water today. You're bringing the water today. Neenu, you bringing, you are bringing, neenu tartidiya ivattu today water neeru. You bringing the water today. Neenu ivattu neeru tartidiya. Neenu, you are bringing tartidiya ivattu today water neeru. You bring the water tomorrow. See, I'm saying it again. I'm just going very thorough with this. I mean, very, very common basic communication. I'm not going deep into it. So, you might find some lack in, the English things. So, I'm just giving you an idea of how to converse in Kannada using English. So, don't feel bad if I miss some words in English. But I'm giving you a very, very good idea about Kannada, how to pronounce with the examples of past, present and future tense. So you bring the water tomorrow. Neenu naale neeru tegedukondu ba. You, neenu, bring the water. Tegedukondu ba. The water, the neeru. Neeru. Tomorrow, naale. You brought, neenu tandidde. You are bringing, neenu tartta idiya. You will bring the water tomorrow. You will bring the water tomorrow. Naale tartiya. She brought the water yesterday. Avalu ninne neeru tandidlu. Avalu, she brought tandidlu water neeru yesterday ninne. She brought the water yesterday. Avalu ninne neeru tandidlu. She is now fetching the water. Avalu eega neeru tarthidale. You can say fetching the water, or you can say she is now bringing the water. Both will do justice. She is now fetching the water. Both will make sense. Okay. Avalu eega. Avalu, she is eager now fetching tartidale
ಸ್ವಿಂಗಿಂಗ್ ತರ್ತಿದ್ದಾಳೆ ವಾಟರ್ ನೀರು. ಶೀಸ್ ನಾವ್ ಫೆಚಿಂಗ್ ದ ವಾಟರ್, ಅವಳೀಗ ನೀರು ತರ್ತಿದ್ದಾಳೆ. ಶೀ ಈಸ್ ಬ್ರಿಂಗಿಂಗ್ ದ ವಾಟರ್ ಟುಮಾರೋ. ಓಕೆ, ಶಿ ವಿಲ್ ಬಿ ಬ್ರಿಂಗಿಂಗ್, ಶಿ ವಿಲ್ ಬ್ರಿಂಗ್ ದ ವಾಟರ್ ಟುಮಾರೋ. ಓಕೆ, ಶಿ ವಿಲ್ ಬ್ರಿಂಗ್ ದ ವಾಟರ್ ಟುಮಾರೋ. ಶಿ ವಿಲ್, ಅವಳು ನಾಳೆ ಟುಮಾರೋ ತರ್ತಾಳೆ ನೀರು, ವಾಟರ್ ತರ್ತಾಳೆ, ವಿಲ್ ಬ್ರಿಂಗ್ ತರ್ತಾಳೆ. ಸೊ ದಟ್ ಇಸ್ ಗೋನ್ ಹ್ಯಾಪನ್ ಟುಮಾರೋ, ಲೈಕ್ ದಟ್ಸ್ ಗೋನ್ ಹ್ಯಾಪನ್ ಇನ್ ದ ನಿಯರ್ ಫ್ಯೂಚರ್. ಶಿ ಈಸ್ ಬ್ರಿಂಗ್ ದ ವಾಟರ್ ಟುಮಾರೋ, ಅವಳು ಶಿ ಈಸ್ ಬ್ರಿಂಗಿಂಗ್ ತರ್ತಾಳೆ ನಾಳೆ ಟುಮಾರೋ ವಾಟರ್ ನೀರು. ಹೀ ಬ್ರಾಟ್ ದ ವಾಟರ್ ಯೆಸ್ಟರ್ಡೇ. ವಾಟ್ ಹಿ ಬ್ರಾಟ್ ದ ವಾಟರ್ ಯೆಸ್ಟರ್ಡೇ. ಅವನು ಹೀ ನಿನ್ನೆ ಯೆಸ್ಟರ್ಡೇ ನೀರು ವಾಟರ್ ತಂದಿದ್ದ. ಬ್ರಾಟ್ ಈಸ್ ಬ್ರಿಂಗಿಂಗ್ ದ ವಾಟರ್ ನಾವ್. ಓಕೆ, ಹೀ ಈಸ್ ಬ್ರಿಂಗಿಂಗ್ ದ ವಾಟರ್ ನಾವ್, ಅವನೀಗ ನೀರು ತರ್ತಿದ್ದಾನೆ. ಅವನು ಹೀ ಈಸ್ ಬ್ರಿಂಗಿಂಗ್ ತರ್ತಿದ್ದಾನೆ ಈಗ ನಾವ್ ವಾಟರ್ ನೀರು. ಈಸ್ ಬ್ರಿಂಗಿಂಗ್ ದ ವಾಟರ್ ನಾವ್, ಅವನೀಗ ನೀರು ತರ್ತಿದ್ದಾನೆ. ಹಿ ವಿಲ್ ಬ್ರಿಂಗ್ ದ ವಾಟರ್ ಟುಮಾರೋ. ಹಿ ವಿಲ್ ಬ್ರಿಂಗ್ ದ ವಾಟರ್ ಟುಮಾರೋ, ಅವನು ನಾಳೆ. ಅವನು ಹೀ ನಾಳೆ ಟುಮಾರೋ ವಿಲ್ ಬ್ರಿಂಗ್ ದ ವಾಟರ್ ಟುಮಾರೋ, ನಾಳೆ ನೀರು ತರ್ತಾನೆ. ಹೀ ಬ್ರಾಟ್ ಅವನು ತಂದಿದ್ದ, ಈಸ್ ಬ್ರಿಂಗಿಂಗ್ ಅವನು ತರ್ತಾ ಇದ್ದಾನೆ, ಹೀ ವಿಲ್ ಬ್ರಿಂಗ್ ಅವನು ತರ್ತಾನೆ. ದಿ ಬ್ರಾಟ್ ವಾಟರ್ ಯೆಸ್ಟರ್ಡೇ, ಅವರು ನಿನ್ನೆ ನೀರು ತಂದಿದ್ರು. ದೇ ಅವರು ಬ್ರಾಟ್ ತಂದಿದ್ದರು ವಾಟರ್ ನೀರು ಯೆಸ್ಟರ್ಡೇ ನಿನ್ನೆ. ದಿ ಬ್ರಾಟ್ ವಾಟರ್ ಯೆಸ್ಟರ್ಡೇ, ಅವರು ನೀರು ನಿನ್ನೆ ತಂದಿದ್ರು. ದೇ ಆರ್ ನೌ ಬ್ರಿಂಗಿಂಗ್ ದ ವಾಟರ್. ದೇ ಅವರು ಆರ್ ನೌ ಈಗ ಆರ್ ಬ್ರಿಂಗಿಂಗ್ ತರ್ತಿದ್ದಾರೆ ನೀರು ವಾಟರ್. ದೇ ಬ್ರಿಂಗ್ ದ ವಾಟರ್ ಟುಮಾರೋ. ದೇ ಅವರು ವಿಲ್ ಬ್ರಿಂಗ್ ತರ್ತಾರೆ ವಾಟರ್ ನೀರು ಟುಮಾರೋ ನಾಳೆ. ವಾಟರ್ ಯೆಸ್ಟರ್ಡೇ ನೀರು ತಂದಿದ್ರು. ದೇ ಬ್ರಾಟ್ ನೀರು ತಂದಿದ್ರು. ದೇ ಬ್ರಾಟ್ ಅವ್ರು ತಂದಿದ್ರು. ವಿಲ್ ಬ್ರಿಂಗ್ ಆರ್ ದೇ ಆರ್ ನೌ ಬ್ರಿಂಗಿಂಗ್ ನೀರು ತರ್ತಿದ್ದಾರೆ, ಅವ್ರು ತರ್ತಿದ್ದಾರೆ. ದೇ ವಿಲ್ ಬ್ರಿಂಗ್ ದ ವಾಟರ್ ಟುಮಾರೋ, ಅವ್ರು ನಾಳೆ ನೀರು ತರ್ತಾರೆ. ಐ ಹೋಪ್ ದಿಸ್ ಇಸ್ ಕೈಂಡ್ ಆಫ್ ಗೇವ್ ಯು ಎನ್ ಐಡಿಯಾ ಆಫ್ ಹೌ ಟು ಪ್ರೊನೌನ್ಸ್ ಕನ್ನಡ ಯೂಸಿಂಗ್ ನೋ ಇಂಗ್ಲಿಷ್ ವಿತ್ ಹೌ ಡಸ್ ಇಟ್ ಬಟ್ ಚೇಂಜ್ ವೆನ್ ಯು ನೋ ಕೋವಿಡ್ ಫ್ರಾಮ್ ಪ್ರೆಸೆಂಟ್ ಟು ಪಾಸ್ಟ್, ಪಾಸ್ಟ್ ಟು ಫ್ಯೂಚರ್. ಸೊ ಜಸ್ಟ್ ಮೇಕ್ ಗೆಟ್ ಐಡಿಯಾ ಆಫ್ ದಟ್. ಕಮ್ ಲೆಟ್ಸ್ ಗೆಟ್ ನೋ ಲೆಟ್ಸ್ ಗ್ಲಾನ್ಸ್ ಒನ್ಸ್ ಅಗೇನ್ ಹೌ ದೀಸ್ ಗೋಸ್. ಐ ಬ್ರಾಟ್ ವಾಟರ್, ನಾನು ನೀರು ತಂದೆ. ಐ ಫೆಚಿಂಗ್ ದ ವಾಟರ್, ನಾನು ನೀರು ತರ್ತಿದ್ದೀನಿ. ಐ ಬ್ರಿಂಗ್ ದ ವಾಟರ್, ನಾನು ನೀರು ತರ್ತೇನೆ. ಐ ಬ್ರಾಟ್ ನಾನು ತಂದೆ, ಐ ಫೆಚಿಂಗ್ ನಾನು ತರ್ತಿದ್ದೇನೆ, ಅಲ್ ಬ್ರಿಂಗ್ ನಾನು ತರ್ತೇನೆ. ಯು ಬ್ರಾಟ್ ದ ವಾಟರ್ ಯೆಸ್ಟರ್ಡೇ, ನೀನು ನಿನ್ನೆ ನೀರು ತಂದಿದ್ದೆ. ಯು ಬ್ರಿಂಗಿಂಗ್ ದ ವಾಟರ್ ಟುಡೇ, ನೀನು ಇವತ್ತು ನೀರು ತರ್ತಿದ್ದೆಯ. ಯು ಬ್ರಿಂಗ್ ದ ವಾಟರ್ ಟುಮಾರೋ, ಯು ಬ್ರಿಂಗ್ ದ ವಾಟರ್ ಟುಮಾರೋ, ನೀನು ನಾಳೆ ನೀರು ತರ್ತೀಯ. ಶೀ ಬ್ರಾಟ್ ವಾಟರ್ ಯೆಸ್ಟರ್ಡೇ, ಅವಳು ನಿನ್ನೆ ನೀರು ತಂದಿದ್ಲು. ಶೀ ಈಸ್ ನಾಟ್ ಫೆಚಿಂಗ್ ದ ವಾಟರ್, ಅವಳೀಗ ನೀರು ತರ್ತಿದ್ದಾಳೆ. ಶೀ ಈಸ್ ಬ್ರಿಂಗಿಂಗ್ ದ ವಾಟರ್ ಟುಮಾರೋ, ಶೀ ವಿಲ್, ಅವಳು ನಾಳೆ ನೀರು ತರ್ತಾಳೆ. ಹಿ ಬ್ರಾಟ್ ವಾಟರ್ ಯೆಸ್ಟರ್ಡೇ, ಅವನು ನಿನ್ನೆ ನೀರು ತಂದಿದ್ದ. ಈಸ್ ಬ್ರಿಂಗಿಂಗ್ ವಾಟರ್ ನಾವ್, ಅವನೀಗ ನೀರು ತರ್ತಿದ್ದಾನೆ. ಹಿ ವಿಲ್ ಬ್ರಿಂಗ್ ವಾಟರ್ ಟುಮಾರೋ, ಅವನು ನಾಳೆ ನೀರು ತರ್ತಾನೆ. ದೇ ಬ್ರಾಟ್ ವಾಟರ್ ಯೆಸ್ಟರ್ಡೇ, ಅವ್ರು ನಿನ್ನೆ ನೀರು ತಂದಿದ್ರು. ದಿ ಆರ್ ನೌ ಬ್ರಿಂಗಿಂಗ್ ದ ವಾಟರ್, ಅವ್ರನ್ನೀಗ ನೀರು ತರ್ತಿದ್ದಾರೆ. ದಿ ಬ್ರಿಂಗ್ ದ ವಾಟರ್ ಟುಮಾರೋ, ಅವ್ರು ನಾಳೆ ನೀರು ತರ್ತಾರೆ. ಸೊ ಪೀಪಲ್, ಐ ಹೋಪ್ ಯು ಫಾಲೋ ಮೈ ವಿಡಿಯೋ ಯೂಸ್ಫುಲ್ ಇನ್ ಲರ್ನಿಂಗ್ ಕನ್ನಡ ಯೂಸಿಂಗ್ ಇಂಗ್ಲಿಷ್. ಸೊ ಇಫ್ ಯು ಟು ಲರ್ನ್ ಕನ್ನಡ ಯೂಸಿಂಗ್ ಸಮ್ ಅದರ್ ಲ್ಯಾಂಗ್ವೇಜಸ್, ಇಫ್ ಯು ಆರ್ ಫ್ರಮ್ ಅದರ್ ಮದರ್ ಟಂಗ್, ಇಫ್ ಯು ಆರ್ ಫ್ರಮ್ ತೆಲುಗು, ತಮಿಳು, ಹಿಂದಿ ಆರ್ ಮರಾಠಿ, ಯು ಕ್ಯಾನ್ ವಾಚ್ ಮೈ ಪ್ಲೇಲಿಸ್ಟ್ ಮೇಡ್. ಯು ಕ್ಯಾನ್ ಫೈಂಡ್ ದೋಸ್ ಪ್ಲೇಲಿಸ್ಟ್ ಇನ್ ದಮೆಂಟ್ ಸೆಕ್ಷನ್, ಸಾರಿ ಡಿಸ್ಕ್ರಿಪ್ಷನ್ ಲಿಂಕ್. ಪ್ಲೀಸ್ ಗೋ ಅಂಡ್ ವಿಸಿಟ್ ದ ಡಿಸ್ಕ್ರಿಪ್ಷನ್ ಲಿಂಕ್, ದಟ್ ಈಸ್ ವೆರಿ ಕ್ರೂಷಿಯಲ್. ಆ್ಯಂಡ್ ಡ್ರಾಪ್ ಇನ್ ಯುವರ್ ವ್ಯಾಲ್ಯೂಬಲ್ ಫೀಡ್ಬ್ಯಾಕ್ ಇನ್ ದ ಕಮೆಂಟ್ ಸೆಕ್ಷನ್. ಲೆಟ್ಸ್ ಲರ್ನ್ ಆದ ಲ್ಯಾಂಗ್ವೇಜಸ್, ಲೀವ್ ಅವರ್ ಮದರ್ ಟಂಗ್, ಕನ್ನಡವನ್ನು ಕಲಿಯೋಣ, ಕನ್ನಡವನ್ನು ಜೀವಿಸೋಣ, ಕನ್ನಡವೇ ನಮ್ಮ ಉಸಿರು. ಲೆಟ್ಸ್ ನಾಟ್ ಇಂಗ್ಲಿಷ್ ಸ್ವಾಲೋ ಆಲ್ ಅವರ್ ಬ್ಯೂಟಿಫುಲ್ ಮದರ್ ಟಂಗ್ ಇಂಡಿಯಾ, ಅವರ್ ಎನಿ ಲ್ಯಾಂಗ್ವೇಜಸ್ ಫ್ರಮ್ ಎನಿ ಪಾರ್ಟ್ ಆಫ್ ದ ವರ್ಲ್ಡ್ ಫಾರ್ ದಟ್ ಮ್ಯಾಟರ್. ಸೊ ಲೆಟ್ಸ್ ಲರ್ನ್ ಎವ್ರಿ ಲ್ಯಾಂಗ್ವೇಜ್, ಲೆಟ್ಸ್ ಟ್ರೈ ಟು ನೋ ಸೇವ್ ಗಾರ್ಡ್ ಆಲ್ ದ ಲ್ಯಾಂಗ್ವೇಜಸ್. ದಿಸ್ ಇಸ್ ದ ಬ್ಯೂಟಿ ಆಫ್ ಲ್ಯಾಂಗ್ವೇಜಸ್. ಲೆಟ್ಸ್ ನಾಟ್ ಲೆಟ್ ದ ಇಂಗ್ಲಿಷ್ ಸ್ವಾಲೋ ಆಲ್ ದ ಲ್ಯಾಂಗ್ವೇಜಸ್. ಕನ್ನಡವನ್ನು ಕಲಿಯೋಣ, ತೆಲುಗು ನೇರ್ಚ್ಕೊಂದಾಮ, ತಮಿಳ್ ಕಲ್ಕೊಂದಾಮ್, ಹಿಂದಿ ಸೀಕೆಂಗೆ. ಓಕೆ, ವಿಲ್ ಲರ್ನ್ ಆಲ್ ದ ಲ್ಯಾಂಗ್ವೇಜಸ್. ಲೆಟ್ಸ್ ದ ಲ್ಯಾಂಗ್ವೇಜ್ ಬ್ಲಾಸಮ್. ಜೈ ಕನ್ನಡ, ಜೈ ಹಿಂದ್.